ಬಾಯ್ಸ್ ಫೈನಲಿ ನಮ್ದು ಇವತ್ತು ಪೋಡಿ ಇಡ್ಲಿದ ಏನಂತಾರ ಸ್ಕ್ಯಾಮ್ ಕಂಪ್ಲೀಟ್ ಆಗೈತಿ ಆಫ್ಟರ್ 3 days ತಿನ್ನೋಂದೇವಿ. ಅದು ಇನ್ನೊಂದು ಸ್ಕ್ಯಾಮ್ ಹೇಳೋರಿಗೆ ಆ್ಯಕ್ಚುಲಿ ಏನಾಗೈತಿ ಇದೆಲ್ಲ ಹಿಂಗೆ ಒಳಗೆ ತೆಗೆದಿಟ್ಬಿಟ್ಟಿದ್ಲೆ. ಸೊ ಇದು ಏನಂತಾರ ಇವು ಇಷ್ಟ ಇತ್ತು. ನಾವು ಮತ್ತು ಚಟ್ನಿ ಗಿಡ್ಲಿ ಕೊಟ್ಟಾರಲ್ಲ ಅಂತ ತಿಳ್ಕೊಂಡೆ. ಮತ್ತು ಆಮೇಲೆ ಇದು ಒಳಗಡೆ ಇತ್ತು ಸಾಂಬಾರು ಚಟ್ನಿ. ಇದು ಸಾಂಬಾರು ಅಂತಾರ ನೀವು ಹೇಳ್ರಿ ಮೊಸರು ಅಂತ ಕೊಂಡಿದ್ದಾರ ನಾನು ನೋಡ್ರಿಲ್ಲ ಹೆಂಗೈತಿ. ಆಮೇಲೆ ಇಲ್ಲೇ ಪೂರಿ ಐತಿ. ಇಡ್ಲಿ ಬಾಕ್ಸ್ ಒಳಗೆ ಪೂರಿ ಕೊಟ್ಟಾರ ಅವರು. ವಾ ಆಮೇಲೆ ಅಲ್ಲೆಲ್ಲ ಪೋಡಿ ಇಡ್ಲಿ. ಓಕೆ ಇದೊಂದು ಪುಡಿ ಇಡ್ಲಿ 2 ದೋಸೆ ಅದಾವ. ಮೆಕ್ತೇವೆ ಈಗ ಎಸ್ ಐ ಥಿಂಕ್ ಗೊಬ್ಬರ ಆನ್ ಆಗೈತಿ, ರೆಕಾರ್ಡಿಂಗು ಆನ್ ಆಗೈತಿ. KR ಬಿಟ್ಟೇನು ಈಗ ಪ್ರೂಫ್ ಜಾಬ್ಲೆಸ್ ಅವ್ರ ಮನೆಗೆ ಹೋಗ್ಬೇಕೀಗ. ಸೊ ಇಲ್ಲಿಂದ 17 kilometers ಐತಿ. 1 hour ತೋರ್ಸ್ಕೊಂಡೈತಿ. ಇವಾಗ ಆಲ್ರೆಡಿ 1 o'clock ಆಗಿಬಿಟ್ಟೈತಿ. ಮೇ ಬಿ 2 ಗಂಟೆಗೆ ಮುಡ್ತೇನೋ ಏನೋ ನಂಗೆ ಅದ ಅಂತ ಅನ್ಸತಿ. ಬಿಸಿಲು ಐತಿ, ಟಚ್ ಆಗಂತೈತಿ, ಎಫೆಕ್ಟ್ ಆಗಂತೈತಿ. ಬಟ್ ನನ್ನ ಕಡೆ ಇಲ್ಲಿ ಮೌಂಟ್ ಇಲ್ಲ ನಂಗೆ ಗೂಗಲ್ ಮ್ಯಾಪ್ಸ್ ನೋಡ್ಕೊಳಕ್ಕೆ. ಸೊ ಅದಕ್ಕೆ ನೋಡ್ಕೊಂಡು ಹೋಗ್ಬೇಕು. ಆ್ಯಂಡ್ ಇದು ಟ್ರಾಫಿಕ್ ಭಾಳ ಅಂದ್ರೆ ಭಾಳ ಐತಿ. 55 minutes ತೋರ್ಸ್ಕೊಂಡೈತಿ. ಇಲ್ಲೇ ಟ್ರಾಫಿಕ್ ಒಳಗಡೆ ಇಂಟ್ರೋ ಕೊಟ್ಬಿಡೋಣ ಅಂತ. ಹಲೋ ಎವ್ರಿ ಒನ್, ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ವಿಡಿಯೋ. ಹೋಪ್ ಯು ಗೈಸ್ ಆರ್ ಡೂಯಿಂಗ್ ಗುಡ್. ಎಲ್ಲಾರ್ದು ಟೀಚರ್ನಲ್ಲಿ ಹಿಂಗೆ ಖುಷಿಯಾಗಿರಿ, ನಾನು ನಗ್ತಾ ಇರಿ. ರೈಟ್ ಹೊಂಟಾರ ನೀವು ಹೋಗೋವಲ್ಲ. ಆ್ಯಂಡ್ ಅಲ್ಲಿ ತನಕ ಇನ್ಸ್ಟಾಗ್ರಾಮ್ದಾಗ ಹೋಗಿ ಫಾಲೋ ಮಾಡಿಬಿಡ್ರಿ. ಆ್ಯಂಡ್ ಪ್ಲೀಸ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ಪಟ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗೋಣ. ಪಟ್ನ ಇದೇ ರೀತಿ ಮಸ್ತ್ ವೀಡಿಯೋಸ್ ಬರ್ತಿರ್ತದೆ ಅಂತ. ಯಸ್ ಒಂದೇ ಇಲ್ಲ ತಡಿಯೋ ಹೋಗ್ತೀನಿ ನಾನು ಹೋಗ್ತೀನಿ ಎಲ್ಲಿ ಹೇಳ್ಬೇ ಗೂಗಲ್ ಹೇಳ ಮುಂದೆ ದಾರಿ ಅಜ್ಜಾರ ಹೋಗ್ರಿ ಮುಂದೆ. ಮುಟ್ಟಿದಪ್ಪ ನಾನು, ಬಟ್ ಇನ್ನೂ ಬಂದಿಲ್ಲ. ಪೆಟ್ರೋಲ್ ಖಾಲಿ ಆಯ್ತು. ಅಂದ್ರೊಳಗೆ ಎನರ್ಜಿನೇ ಖಾಲಿ ಆಗೈತಿ. ಈಗ ಮನೆಗೆ ಹೋಗೇ ಸಿಗ್ತೇನಂತ ಅವ್ರ ಮನೆಗೆ. ಬಿಕಾಸ್ ಟಿ ಶರ್ಟ್ ಫುಲ್ ಹಸಿ ಆಗೈತಿ, ಬೆವ್ರು ನೀರಡಿಕೆ ಭಾಳ ಆಗೈತಿ. ಎಸ್ ಈಗ ಸೊರಬ್ರದ ರೂಮಿಗೆ ಮನೆಗೆ ಬಂದೀನಿ. ಲಾಸ್ಟ್ ಟೈಮು ಬಂದಿದ್ದೆ ಹೋಮ್ ಥಿಯೇಟ್ರದೆಲ್ಲ ನೋಡ್ರಿ ಅಂತ ತಿಳ್ಕೊತೀನಿ. ಸೊ ಈಗ ಲಾಸ್ಟ್ ಟೈಮ್ ಅವ್ರು ಇದ್ದಿದ್ದಿಲ್ಲ. ಹೋಗಿದ್ರೆ ಗಗನ ಸಕ್ಕಿಗೆ ಮೀಟ್ ಮಾಡಕ್ಕೆ. ಸೊ ಈಗ ವಾಪಸ್ ಗಗನ ಸಕ್ಕಿನ ಕರ್ಕೊಂಬಂದಾರ ವಾಪಸ್ ಇಂಡಿಯಾಕ್ಕೆ. ಇಲ್ಲೇ ಅದಾರ ನೋಡ್ರಿ ನಿಮ್ಮ ಜಾಬ್ಲೆಸ್ AF ಗೇಮಿಂಗ್. ಹಲೋ ವ್ಲಾಗ್, ವೆಲ್ಕಮ್ ಟು ಮೈ ಫ್ರೆಂಡ್ಸ್. ಹೆಂಗಿತ್ತು ಥೈಲ್ಯಾಂಡ್ ಬ್ಯಾಂಕಾಕ್ ಹೋಗಿದ್ರಿ ನೀವು? ನಾವು ಹೋಗಿ ಫಿಲಿಪೀನ್ಸ್ ವಾಪಸ್ ಬರಬೇಕಾದ್ರೆ ಹೋಗ್ಬೇಕಾಗಿತ್ತು ಥೈಲ್ಯಾಂಡ್. ಕೋವಿಡ್ ಇಂದ ಹೋಗ್ಲಿಲ್ಲ. ಅಬುದಾಬಿಗೆ. ಆ್ಯಂಡ್ ಇಲ್ಲಿ ನೋಡ್ರಿ ಅವ್ರ ಸೆಟಪ್. ಇದೆಲ್ಲ ಲ್ಯಾಪ್ಟಾಪ್ ಇಲ್ಲಿಂದ ಇಲ್ಲಿಂದ ಕನೆಕ್ಟ್ ಆಗಿ 32 ಇಂಚ್ ಐತಲ್ಲ ಇದು 24 ಇಂಚ್ ಇದು ದೊಡ್ಡದೈತಿ. ಹಾಂ 24 ಇಲ್ಲ ಅಲ್ಲ, ಅದಕ್ಕೆ ದೊಡ್ಡದು ಕಾಣುತ್ತೆ. 24.5 inch ಮಾನಿಟ್ರ್ ಹೊಸ ತೊಗೊಂಡಿದ್ದು. ಮಿಕ್ಕಿದೆಲ್ಲ ಸೇಮ್. ಇದು ಹೆಡ್ಫೋನ್, ಮೌಸ್, ಕೀಬೋರ್ಡ್. ನಮ್ದು ಲಾಜಿಟೆಕ್ ಸ್ಪಾನ್ಸರ್ಸ್ ನಮ್ದು. ಇದು ಲಾಜಿಟೆಕ್ 502, ಇದು G633, ಇದು ಯಾವ್ದು 433, ಎಲ್ಲ ಲಾಜಿಟೆಕ್ ಅಷ್ಟೇ. ಆ್ಯಂಡ್ ಸ್ಟ್ರೀಮ್ಗೆ ಮಾಡ್ಬೇಕಂದ್ರೆ ಹೇಳ್ರಿ. ಮಾಡ್ತೀರಾ ಇಲ್ಲ? ಇವಾಗ ತಾನೇ ಟೆಸ್ಟ್ ಮಾಡ್ತಾ ಇದ್ದೆ. 50 FPS ಬರುತ್ತೆ ನಮ್ಮ ವ್ಯಾಲೋರೆಂಟ್ ಸ್ಟ್ರೀಮ್ ಮಾಡಿದ್ರೆ. ನಮಗೆ ಕೇಳಕ್ಕೆ ಹೋಗಬೇಡಿ. ಹೊಸ PC ಇಲ್ಲ, ಹೊಸ PC ಮಾಡೋಕೆ ಈಗ ಟೈಮ್ ಇಲ್ಲ. ಆ್ಯಂಡ್ ಈಗ ನೋಡ್ರಿ ನಿರಂಜನ್ ಅಂತೇಳಿ ಲಾಸ್ಟ್ ಟೈಮ್ ಬಂದಾಗ ನೀವು ರಾಜಸ್ಥಾನ ಹೋಗಿದ್ರೆ. ಸೊ ಈಗ ಪ್ಲ್ಯಾನ್ ಏನೈತೆ ಅಂದ್ರೆ ಸೇಮ್ ಆ್ಯಕ್ಚುಲಿ ಬೇರೆ ಕಡೆ ಎಲ್ಲರೂ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಟೈಮ್ ಇಲ್ಲ. ಆ್ಯಂಡ್ ಸ್ಯಾಟರ್ಡೇ ಮತ್ತು ಇನ್ನೊಂದು ಇವ್ರ ಜೊತೆ ಪ್ಲ್ಯಾನ್ ಐತಿ. ಇವತ್ತು ಥರ್ಸ್ಡೇ ಆ್ಯಕ್ಚುಲಿ. ಈಗ ಹೋಗ್ಬೇಕು, ಎಗ್ ರೈಸ್ ತಿನ್ನಕ್ಕೆ ಹೋಗ್ಬೇಕು. ಈಗ ಎಗ್ ರೈಸ್ ತಿಂದು ಒಂದು ಏನಾರ ಹಿಂಗೆ ಐಸ್ ಕ್ರೀಮ್ ತಿಂದು ಮತ್ತೆ ವಾಪಸ್ ಬರ್ತೈತಿ. ದೆನ್ ನೆಕ್ಸ್ಟ್ ನಂದು ಇನ್ನೊಂದೇನೋ ಪ್ಲ್ಯಾನ್ ಐತಿ, ಅದನ್ನು ಕಂಟಿನ್ಯೂ ಮಾಡ್ತೀನಿ ಅಂತ. ಹೋಗೋಣ ರೆಡಿ ಅಲ್ಲ? ನೀವು ಫ್ಲೈಟ್ ಯಾವಾಗ ಬಂದ ಸಂಕೇತ್ ಬಂದ? ಲಾಸ್ಟ್ ಟೈಮ್ ನೋಡಿದ್ರಲ್ಲ ಮ್ಯಾಗ ಎಬ್ಸಿದ್ದ ಗಾಡಿ. ಅದೇ ನಾನು ಮಾಮಾಗಿ ಇಟ್ಕೊಂಡು ಹಾಕ್ಬೇಕು, ರುಬ್ಬೇಕು. ನಮಗೆ ನಮ್ಮ ಕಡೆ ಹೇಳ್ಬಿಡ್ಬೋದ ಎಲ್ಲ ಫ್ಲೈಟ್ ಓಡ್ಸಕ್ಕೆ ಲೈಸೆನ್ಸ್ ಐತಿ. ಏನು ಬೈಕ್ ಇದು ಕಾರ್ ಗೀರ್ ಅಂತ ಹೌದಿಲ್ಲ? ಎಸ್, ಮತ್ತೆ ನಮ್ಮ ಬೆಂಗಳೂರು ಬಾಯ್ಸ್ ಬಂದಾರ ಇವತ್ತು. ಇವ್ರು ಆಡೋನಾಗಾರ ಓಲ್ಡ್ ಇಲ್ಲ ಇವತ್ತು. ಈಶ್ವರ, ಸಂಕೇತ್, ನಿರಂಜನ್ ಇರಲಿಲ್ಲ ಲಾಸ್ಟ್. ಹಾಂ, ನಿರಂಜನ್ ಇದ್ದಿದ್ದಿಲ್ಲ ಲಾಸ್ಟ್ ಟೈಮ್. ಕಾಪಿ ರೈಟ್ ಸಾಂಗ್ಸ್ ಹಾಕ್ಬಿಟ್ಟು ಡುಮ್ ಅನ್ಸ್ಬಿಡೋದು. ಜನವರಿದಾಗ ಬಂದಿದೆ. ಇದು ಅಂಗಡಿ ಇದ್ದಿದ್ದಿಲ್ಲ, ಇವಾಗೆಲ್ಲ ಐತಿ. ನಾವು ಇಲ್ಲಿ ಕಾರ್ ಹಾಕಿದ್ವಿ. ಬಟ್ ಇವಾಗ ಇಲ್ಲಿ ಇದ್ದಿದ್ದು ಕಾರ್ ಎಲ್ಲ ಕಾಣ್ತೀವಿ. ನಮ್ಮ ಸಂಕೇತನ ಲಾಸ್ಟ್ ಟೈಮ್ ಎಬ್ಬಿಸಿದ್ದ ಗಾಡಿ ಹಿಂದೆ. ಬರಲಿ ಮತ್ತು ಸೇಮ್ ಬಂದೇವಿ ಬಿಕಾಸ್ ಆಫ್ ಕೋವಿಡ್.
ಅದು ಪನ್ನೀರ್ ಮಂಚೂರಿ ಮಾಡಿದ್ದಾರೆ. ನಾಲ್ಕು ಹಾಫು ಒಂದು ಎಗ್ ಮಸಾಲ. ಮಸಾಲ ಲಾಸ್ಟ್ ಟೈಮ್ ಜಾಸ್ತಿ ಆಗ್ಬಿಟ್ಟಿದೆ, 2 ಎಗ್ ಮಸಾಲ ತಗೊಂಡು. ಈ ಸಲ ಒಂದೇ ಸಾಕು. ಐದು ಹಾಕ್ತಂದ್ರ ಇಲ್ಲ ಎಸ್ 4 ಹಾಫ್ ಎಗ್ ರೈಸ್, 1 ಎಗ್ ಮಸಾಲ. ಇಲ್ಲೇ ಕುಂತು ತಿನ್ನೋ ಪ್ಲಾನ್ ಐತಿ. ನಡೆಯುತ್ತಿಲ್ಲ ನನಗೆ ಕಂಫರ್ಟೇಬಲ್ ಐತಿ. ನನಗೆ ಎಲ್ಲಾದ್ರೂ ಸರಿ ಹೊಟ್ಟೆ ಹಸಿದೆ ನನಗೆ. ಬಾಯಿಗೆ ಹಾಕೊಳ್ರು. ಎಸ್ ಓಪನ್. ಜವಾರಿ ಬಾಯ್ಸ್. ಪಕ್ಕ ಜವಾರಿ ಅಂತೆ. ಫ್ರೀ ಸಿಕ್ಕಿದೆ. ಸಂಕೇತ್ ಫ್ಲವರ್ ಮಾಡ್ತಾ ಇದೆಯಾ ಅದರಲ್ಲಿ? ಏನು ಸಂಕೇತ್ ಎಲ್ಲ ಇದೆ ತಂದ್ಯಾ ಅಥವಾ ಹೆಂಗೆ? ಹೊಟ್ಟೆಗೆ ಏನು ತಿಲ್ಲ? ಹಾಂ, ನಮ್ಮ ಅಪ್ಪ ಅಮ್ಮಂಗೆ ತೋರಿಸಿಲ್ಲ. ಇದಕ್ಕೆ ನಮ್ಮ ಮನೇಲಿ ಎಗ್ ರೈಸ್ ತಿಂದ್ರೆ ಬೈತಾರೆ. ಬಾಯಿಗೆ ಇವಾಗ ಇದು ತೋರಿಸ್ತೀನಿ ನಾನು. ಬಾಯಿಗೆ ತಿನ್ನಿಸಿ. ನೀವು ತೋರಿಸಿಲ್ಲ. ನಮಗೆಲ್ಲ ಎಲ್ಲರೂ ನೋಡ್ಕೊಳ್ಳಿ. ತಿನ್ಸ್ಬಿಟ್ಟೆ ಅಂತಾರೆ. ಸ್ವಯಂ ಕೃತವಾಗಿ ತಿಂತಾ ಇದ್ದಾರೆ. ನಾವು ಫೋರ್ಸ್ ಮಾಡಿರೋದಲ್ಲ, ನಾವು ಹಾಳು ಮಾಡ್ತಾ ಇಲ್ಲ. ಚಿಕ್ಕ ಹುಡುಗರು ಅವ್ರಾಗೆ ಹಾಳಾಗಿರೋದು. ಬಟ್ ಎಗ್ ರೈಸ್ ಇಸ್ ಟೇಸ್ಟಿ, ಫುಲ್ ಟೇಸ್ಟಿ. ಬರೋಬ್ಬರ ನೀವು ಯಾವಾಗಲಿಂದ ಬರೋ ಅಂತಿರಲಿಲ್ಲ? ನಾನು ಕಾಲೇಜ್ ಟೈಮಿಂದ ಫಸ್ಟ್ PU. ಓ ನೈಸ್. ಲೈಕ್ ಇನ್ 19 ಅರೌಂಡ್ 73 something. ಅಂದರೆ 7-8 ಇಯರ್ಸ್ ಆಯ್ತು. ಎಗ್ ಮಸಾಲ, ಯಾಕದ್ ಗ್ರೇವಿ ಮತ್ತು ಎಗ್ ರೈಸ್ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆ ಎಗ್ ಪೀಸ್ ಬರಬೇಕು. ಈ ಕಡೆ ಎಗ್ ರೈಸ್ಗಿನ ಎಗ್ ಮಸಾಲ ಒಳಗನ ಮಜಾ ಆಯ್ತದೆ. ಬೆಂಗಳೂರಿಗೆ ಬಂದರೆ ಮಲ್ಲೇಶ್ವರಂ ಇದೆ, ಅಲ್ಲೇ ಗೌಡ್ರ ಸಂತೆ ಅಂತ ಐತಿ. ಸ್ನೇಹಜೀವಿ ಗೌಡ್ರ ಅಡ್ಡ, MES ಕಾಲೇಜ್ ರೋಡಲ್ಲಿ. MES ಕಾಲೇಜ್ ರೋಡ್, ಸ್ನೇಹಜೀವಿ ಗೌಡ್ರ ಅಡ್ಡ ಅಂತ ಹೊಡೆದ್ರೆ ಗೂಗಲ್ದಾಗ ಬಂದ್ಬಿಡ್ತೈತಿ. ಮತ್ತೆ ಗೂಗಲ್ ಲೊಕೇಶನ್ ಕೆಳಕ್ಕೆ ಹೋಗ್ಬೇಕು. ನೋಡ್ರಿ ಸ್ನೇಹಜೀವಿ ಗೌಡ್ರ ಅಡ್ಡ ಜ್ಯೂಸ್. ಈ ಕೆಳಗಡೆ ಪಾರ್ಸಲ್ ಹೋಗಿ ತಿನ್ಬೋದು. ಇಲ್ಲೇನ MES ಕಾಲೇಜ್ ಐತಿ, ಮಲ್ಲೇಶ್ವರಂ ರೋಡ್ ಇದೆ ಫುಲ್ಲಿ. ಎಸ್, ಬಟ್ ನಾವು ಅಲ್ಲೇ ಕುಂತು ತಿನ್ನೋಂತಿದ್ವಿ. ಲೊಕೇಶನ್ ಅಂತಂದ್ರೆ ಹೊಡೆದ್ರಿ ಗೂಗಲ್ ಒಳಗೆ ಸಿಕ್ಬಿಡ್ತೈತಿ. ಸೊ ಈಗ ವಾಪಸ್ ಹೋಗೋಣಂತ. ಈಗ ನೋಡ್ರಿ ಫುಲ್ ಸ್ಟ್ರೀಟ್ ಐತಿ. ಲೆಫ್ಟ್ ರೈಟ್ ಸೈಡಿಗೆ ಎಲ್ಲನೂ ಇನ್ನೇನೋ ಅದಾಗ ವೆಂಟ್ರಸ್ ಐತಿ. ಆ್ಯಂಡ್ ಎಷ್ಟೊಂದು ಚಾಟ್ಸ್, ಐಸ್ ಕ್ರೀಮ್ಸ್. ಮೂರನೇ ಐತಿದೆ ಯಾವುದು? ಅದರಲ್ಲೇ ಸ್ವಲ್ಪ ಕೋಲ್ಡ್ ಕಾಫಿ ಇವಂದ್ರಲ್ಲೇ ಸಾಕು. ಅಷ್ಟೇ ಟೇಸ್ಟ್ ಗೊತ್ತಾಗ್ತಿಲ್ವಾ? ಶೂಟ್ ಮಾಡೋದು ಜಗ್ಗಂತ ಪಿಂಕ್ ಕಲರ್ ತೊಗೊಂಡೈತಿ. ನೀವು ನಿಜವಾಗ್ಲೂ ಟೇಸ್ಟ್ ಗೊತ್ತಾಗ್ತಾ ಇದೆ. ಯಾಕೋ ಗೊತ್ತಾಗಲ್ಲ. ಎಲ್ಲಿ ಬರ್ತಾ ಇದೆ? ನಿಮಗೂ ಇಷ್ಟ ಆಗಲ್ವಾ? ಒಳ್ಳೆ ಔಷಧಿ. ನನ್ನ ಫೇವ್ರೆಟ್ ಫ್ಲೇವರು. ನನ್ನ ಫೇವ್ರೆಟ್ ಫ್ಲೇವರು. ಟೇಸ್ಟೇ ಗೊತ್ತಾಗ್ತಿಲ್ಲ ಅವನಿಗೆ. ಕಾಫ್ ಸಿರಪ್ ಹೋಗ. ಅದು ಬಿದೋಗಲ್ವಾ? ಹೆಂಗ್ ಕೂತಿರೋದು? ಏನು ಕೆಳಗಡೆ ಏನೋ ಮತ್ತೆ ಜಿಗಿತಿದೆ ಅಂತ ಇದ್ದಾರೆ. ಅಷ್ಟು ಫ್ಲೆಕ್ಸಿಬಲ್ ಇರ್ಬೇಕು. ವೈಬ್ರೇಟರ್ ಇವರಿಬ್ರು ಅದೇ ಅಲ್ಲ ಮಾಡೋದು. ಇಲ್ಲ, ಇದು ಫಿಕ್ಸ್ ಆಗ್ತೇನೆ ನಾ. ಬಾಯ್ ಬಾಯ್ ಬಾಯ್. ಫಿಗರ್ ಅದನ್ನು ಹೇಳಿದ್ದೀನಿ. ಕ್ಯಾಮ್ರಾ ರೆಕಾರ್ಡ್ ಮಾಡಿದ್ದೆ. ಅಲ್ಲಿ ಕರೆಕ್ಟಾಗಿ 3 ಜನ ನಡ್ಕೊಂಡು ಹೋಗ್ತಾ ಇರೋ ಅವ್ರನ್ನೇ ನೋಡಿದೆ. ರೆಕಾರ್ಡ್ ಆಗಿರ್ಬೇಕು. ಬಾಯ್ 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 ಬಾಯ್. ಬರ್ತೇನೆ ಆಮೇಲೆ. ಎಸ್, ಇವಾಗ ಇದೊಂದು ಸ್ಮಾಲ್ ಮೊಮ್ಮೋಗಿ ಹೋಗೋ ಪ್ಲಾನ್ ಇತ್ತು. ಬಟ್ ಟೈಮ್ ಆಗೋಂತಿದ್ದಿಲ್ಲ. ಆಲ್ರೆಡಿ 5 ಆಗಿಬಿಟ್ಟೈತಿ. ಈಗ ಪಟ್ಟನ ಹೋಗ್ಬೇಕು ಈಗ ನಾನು. ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಫೈನಲಿ ಈ ರಾಜಾ ಕಡೆ ಬಂದೇನಿ. ಇದು ಆ್ಯಕ್ಚುಲಿ ಮಲ್ಲೇಶ್ವರಂ ರೋಡ. ಲಾಸ್ಟ್ ಟೈಮ್ ಆ ಬಸ್ ಸ್ಟ್ಯಾಂಡ್ ತನಕ ಬಂದು ವಾಪಸ್ ಹೋಗಿದ್ದೆ. ಬಟ್ ಈಗ ಬಂದೇನಿ ಈ ರಾಜಾ ಕಡೆ. ಭಾಳ ಟ್ರಾಫಿಕ್ ಐತಿ, ಡಾರ್ಕು ಆಗೈತಿ. ವಿಲ್ ಟ್ರೈ ಚಿಲ್ಲಿಗಾವ ಅಂತ. ಏನೇನು ತೊಗೊಂಡು ಫ್ಲೇವರ್ಸ್ ಅದ ನೋಡ್ರಿ. ಇಲ್ಲೇ ಇಷ್ಟು ತೊಗೊಂಡದಾವ. ಚಿಲ್ಲಿಗಾವ ಐತಿ, ಒಂದು ಚಿಲ್ಲಿಗಾವ ನೋಡ್ರಿ. ಚಿಲ್ಲಿ ಗಾವಾ ಐತಿ. ಕಾರ್ಲೈನ್ ಒಳಗನ ಈ ರೀತಿ ಹಾಕಿ ಕೊಡ್ದಾರ. ಚಿಲ್ಲಿ ಪೌಡರ್ ಎಲ್ಲ ರೀತಿ ಮ್ಯಾಕ್ಸ್ ಸ್ಪ್ರಿಂಕಲ್ ಮಾಡ್ಯಾರ. ಸೊ ಇದನ್ನು ಟ್ರೈ ಮಾಡ್ತೀನಿ ಅಂತ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಸ್ಪೈಸಿ ಚಿಲ್ಲಿ ಫ್ಲೇವರ್, ಆಮೇಲೆ ಸಾಲ್ಟ್ ಆ್ಯಂಡ್ ಸ್ವೀಟ್ನೆಸ್. ಅಲ್ಟಿಮೇಟ್.
ಪ್ಯಾಲೆಂಡಿನಂತೂ ನೀವು ಆಲ್ರೆಡಿ ಟೇಸ್ಟ್ ಮಾಡಿರ್ತೀರಿ, ಅದ್ರ ಜೊತೆ ಸ್ಪೈಸಿ ಬರ್ತೈತಲ್ಲ, ಇನ್ನು ಚಟ್ಪಟ ಅನ್ನಿಸ್ತೈತಿ. ಆ್ಯಂಡ್ ಇದನ್ನು ತಿನ್ಬೋದು ನೀವು. ಹಿಂಗೆ ನೀವು 3 ಟೈಮ್ಸ್ ರಿಫಿಲ್ ಮಾಡ್ಕೋಬೋದು ಇದ್ರಂಗೆ ಫಾರ್ 50 rupees. ಅಲ್ಲಿ ಇಷ್ಟ ಇನ್ನೂ 2 ಶಾರ್ಟ್ಸ್ ತೊಗೋಬೋದು. ಉತ್ತರ ಕರ್ನಾಟಕದ ಹುಡುಗರು ನೋಡ್ರಿ ಮ್ಯಾಗ ರೊಚ್ಚಿಗದ್ದು ಮತ್ತೆ ಕೃಷ್ಣ ಫಲ ಶಾರ್ಟ್ಸ್ ಅಂತ ಏನು. ಓಕೆ, ಟೋಟಲ್ ಓವರ್ ಆಲ್ ಈ ಟ್ರಾನ್ಸ್ ಹೇಳ್ಬೇಕಂದ್ರೆ 160 rupees ಬಿಲ್ ಆಗೈತಿ. ಸೊ ನಾನು ಡಿಜಿಟಲ್ಲಿ ಪೇ ಮಾಡಿದೆ, UPI ಫೋನ್ಪೇಲೆ. ಸೊ 2 rupees ಲೆಸ್ ಆಕೈತಿ ಪರ್ ಪ್ರಾಡಕ್ಟ್. ಸೊ 154 rupees ಏನೋ ಪೇ ಮಾಡೇನಿ. ತೋರಿಸಿ ಈ ಟ್ರಾಸ ನೋಡ್ರಿ, ಈ ಟ್ರಾಸ ಅಂತ ಐತಿ. ಈ ರೀತಿ ಲೊಕೇಶನ್ ಅಂತೂ ಐತಿ, ನಿಮ್ಗೆ ಗೂಗಲ್ದಾಗ ಹುಡ್ಕೋಬೋದು. ಅಮ್ಮ ಮಾಡಿದ್ದು ಅಂತ ಐತಿ. ಇದು ಕಂಪ್ಲೀಟ್ಲಿ ಆ್ಯಕ್ಚುಲಿ ಈಕೋ ಫ್ರೆಂಡ್ಲಿ ಐತಿ. ನೋಡ್ಬೋದಿತ್ತು ನೀವು, ಯಾವುದೋ ಒಂದು ಪ್ಲಾಸ್ಟಿಕ್ ಗ್ಲಾಸ್ ಒಳಗೆ ಹಾಕೊಟ್ಟಿಲ್ಲ, ಏನು ಏನಂತಾರೆ ಒನ್ ಟೈಮ್ ಯೂಸೇಜ್ ಇದು. ಏನು ಪ್ರಾಡಕ್ಟ್ಸ್ ಅದಾವಲ್ಲ ಅದನ್ನ ಏನು ಯೂಸ್ ಮಾಡಿಲ್ಲ. ಫ್ರೂಟ್ ಒಳಗಡೆದೆಲ್ಲ ತೆಗೆದು ಫ್ರೂಟ್ ಒಳಗಡೆ ನಮಗೆ ಜ್ಯೂಸ್ ಎಲ್ಲ ಹಾಕೊಟ್ರ. 3 refills 160 rupeesಗೆ ಡಿಫ್ರೆಂಟ್ ಟ್ರೈ ಮಾಡಿದ್ವಿ. ನೈಸ್. ಒಂದ್ಸಲ ಬಂದು ಟ್ರೈ ಮಾಡಿರಿ, ವಿಸಿಟ್ ಮಾಡಿರಿ. ಬಟ್ ಚಿಲ್ಲಿಗ ಮಾತ್ರ ಆಲ್ ಟೈಮ್ ಅಂದರೆ ಆಲ್ ಎವರ್ಗ್ರೀನ್ ಅಂತಾರಲ್ಲ ಮೆಕ್ಯಾನಿಕಲ್, ಸೇಮ್ ಹಂಗೆ ಚಿಲ್ಲಿಗ ವೈಸ್ ಎವರ್ಗ್ರೀನ್. ನೈಸ್. ಬೇಡ ನೀ ಬಾ. ಇಟ್ ವಾಸ್ ಅ ವೆರಿ ಗುಡ್ ಡೇ. ಸ್ವೀಟರ್ ಹೋಗಿದ್ವಿ, ವೀಣಾ ಸೋರ್ಸ್ ಹೋಗಿದ್ವಿ, ಎಲ್ಲ ತಿಂದ್ವಿ. ಆಮೇಲೆ ಈ ಟ್ರಾಸಾಗಿ ಬಂದ್ವಿ, ಅದು ಎಲ್ಲ ಕುಡಿದ್ವಿ. ತಿನ್ನೋದು ಕುಡಿಯೋದು ಮುಗ್ದೈತಿ. ಮನೆಗೆ ಹೋಗಿ ಮುಕ್ಕೊಳ್ಳೋದು. ಎಲ್ಲರಿಗೂ ಥ್ಯಾಂಕ್ ಯು ಸೊ ಮಚ್. ಮಜಾ ಐತಿ ಇವತ್ತು ಡೇ. ಹೆಂಗೈತೆ? ಓಕೆ, ಎಲ್ಲರಿಗೂ ಥ್ಯಾಂಕ್ ಯು ಸೊ ಮಚ್ ಬಂದಿದ್ದಕ್ಕೆ. ಹಿಂಗೆ ರೀತಿ ಬೆಂಗಳೂರದಾಗ ಬಂದ್ರೆ ಮಜಾ ಮಾಡೋಣ ಅಂತ. ಹಿಂಗೆ ರೀತಿ ಹುಬ್ಳಿದಾಗ ಒಂದ್ಸಲ ಸಿಗೋಣ. ಎಲ್ಲರೂ ಹುಬ್ಳಿದಾಗ ಆಡೋದವ್ರೆ ಇವರು, ಬಟ್ ಬೆಂಗಳೂರದಾಗ ಸಿಕ್ಕೇವಿ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಸಿಗೋಣ ಅಂತ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ, ಇನ್ನೊಂದ್ಸಲ ಬಾಯ್.